ನಗರದ ನ್ಯಾಯಾಲಯ ಆವರಣದಲ್ಲಿ ತಾಲೂಕು ಕಾನೂನು ಸಮಿತಿ ವತಿಯಿಂದ ನ್ಯಾಯಾಧೀಶರುಗಳ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಈ ಪತ್ರಿಕಾಗೋಷ್ಠಿಯಲ್ಲಿ ನ್ಯಾಯಾಧೀಶರುಗಳು ಮಾತನಾಡಿ, ಫೆಬ್ರವರಿ 11ರಂದು ತಾಲೂಕು ಕಾನೂನು ಸಮಿತಿಯ ನ್ಯಾಯಾಧೀಶರುಗಳ ನೇತೃತ್ವದಲ್ಲಿ ರಾಷ್ಟ್ರೀಯ ಲೋಕ್ ಅದಾಲತ್ ಇರುವುದರಿಂದ ಸಾರ್ವಜನಿಕರು ತಮ್ಮ ನ್ಯಾಯಾಲಯದಲ್ಲಿರುವ ಬಹಳ ದಿನಗಳ ಬಾಕಿ ಇರುವ ತಮ್ಮ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ 1ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಎಂಜಿ ಶಿವಳ್ಳಿ, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರಮೇಶ್ ಎಸ್ ಗಾಣಿಗೇರ, ಪ್ರಥಮ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಶ್ರೀದೇವಿ ದರ್ಬಾರ್, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಗೌರಮ್ಮ ಹಾಗೂ ವಕೀಲರ ಸಂಘದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಮುಸಾಲಿ, ಕಾರ್ಯದರ್ಶಿ ಎಚ್ ಎಂ ಮಂಜುನಾಥ್ ಉಪಸ್ಥಿತರಿದ್ದರು. 11/2/23 ನಮ್ಮ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ನಮ್ಮ ಗೌರವಾನ್ವಿತ ಉಚ್ಚ ನ್ಯಾಯಾಲಯದ ನಿರ್ದೇಶನದ ಮೇರೆಗೆ ರಾಷ್ಟ್ರೀಯ ಲೋಕ ಅದಾಲತ್ ಹಮ್ಮಿಕೊಳ್ಳಲಾಗಿದೆ. ನಿಮಗೆಲ್ಲ ಗೊತ್ತಿದೆ, ನಮ್ಮ ಶಹರಿನಲ್ಲಿ ವಾಸವಾಗಿರುವಂತಹ ನಾಗರಿಕರು ಸ್ವಲ್ಪ ವಿದ್ಯಾವಂತರಾಗಿರ್ತಾರೆ ಹಾಗೂ ಅವರಿಗೆ ಒಂದು ಸ್ವಲ್ಪ ಕಾನೂನು ತಿಳುವಳಿಕೆಯೂ ಸಹ ಇರುತ್ತೆ. ಆದರೆ ಅದೇ ರೀತಿಯಲ್ಲಿ ನಾವು ನಮ್ಮ ಹಳ್ಳಿಗಳಲ್ಲಿ ನಮ್ಮ ಪ್ರಜೆಗಳನ್ನು ನೋಡಿದಾಗ ಅವರಿಗೆ ವಿದ್ಯಾರ್ಥಿ ಇರುವುದಿಲ್ಲ, ಕಾನೂನು ತಿಳುವಳಿಕೆ ಇರುವುದಿಲ್ಲ, ಕಾನೂನಿನ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇರ್ತಾರೆ. ಅವರಿಗೆ ಕಾನೂನು ತಿಳುವಳಿಕೆಯನ್ನು ತಿಳಿಸಿಕೊಡೋರು ಸಹ ಯಾರು ಇರುವುದಿಲ್ಲ. ಅದಕ್ಕೆ 108 ಸಮಸ್ಯೆಗಳು ಇದ್ದಾವೆ. ಇಲ್ಲಿ ನ್ಯಾಯಾಲಯಗಳಲ್ಲಿಯೂ ಸಹ ಈಗ ಏನಾಗಿದೆ ಅಂದರೆ, ದಿನೇ ದಿನೇ ನಾವೆಷ್ಟು ಪ್ರಕರಣಗಳನ್ನು ವಿಲೇವಾರಿ ಮಾಡಿದರೂ ಸಹ ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾವೆ. ಅದಕ್ಕೆ 108 ಕಾರಣಗಳು ಇರ್ಬೋದು, ಜನಸಂಖ್ಯೆ ಅಥವಾ ಏನಾದರೂ ಅನಾರಕ್ಷತೆ, ಇದೆಲ್ಲ 108 ಕಾರಣಗಳು ಇದ್ದಾವೆ. ಅವನ್ನೇ ನಾವು ಈ ರಾಜ್ಯಸಂಧ ಮುಖಾಂತರ ಇವು ಅವ್ರನ್ನ ಎರಡೂ ಪಕ್ಷಗಾರನ್ನ ಎದುರುವಾಗಿ ಇಟ್ಕೊಂಡು ನಾವು ಕೂಡ ನ್ಯಾಯಾಧೀಶರವ್ರಿಗೆ ತಿಳುವಳಿಕೆ ಹೇಳಿ ವಕೀಲರಿಗೂ ಸಹಕಾರದಿಂದ ನಾವು ಅದನ್ನು ತಗೊಂಡು ಪ್ರಕರಣ ಬಗೆಹರಿಸಿದ್ರೆ ಅವ್ರಿಗೆ ಏನು ಸಿಗ್ಬಹುದು ಅಂತ ಪಾಲವ ಏನು ಸಿಗುತ್ತೆ ಅಲ್ಲ, ಬೇಗ ಸಿಗುತ್ತೆ. ಆದರೆ ಇದು ನಾವು ಲೋಕ ಅದಾಲತ್ ಮುಖಾಂತರ ಇದೆಯಿಂದ ರಾಜ್ಯಸಂಧಾನ ಮಾಡಿ ಮಾಡ್ತೀವಿ. ಇಲ್ಲೇ ಇಬ್ಬರು ಪಕ್ಷಕಾರರು ಕೂಡ ಕೆಲವು ಇರುತ್ತೆ, ಅವರು ತಮ್ಮ ಸ್ವಇಚ್ಛೆಯಿಂದ ಒಂದು ರಾಜಿ ಪಡ್ಕೊಳ್ಳಿ ಬಂದರೆ ಮಾತ್ರ ನಾವು ಇಲ್ಲಿ ರಾಜಿಯನ್ನು ಮಾಡ್ತೀವಿ. ಇಲ್ಲ ಇದ್ದರೆ ಅಲ್ಲಿ ಯಾವುದೂ ಫೋರ್ಸ್ಫುಲ್ ಇರೋದಿಲ್ಲ, ಒತ್ತಾಯ ಪೂರ್ವಕವಾಗಿ ಯಾವುದೂ ರಾಜಿಯನ್ನು ಮಾಡೋದಿಲ್ಲ ನಮಗೆ. ಈಗ ಇಬ್ಬರು ಪಕ್ಷಕಾರರನ್ನ ಕರೆಸಿ ಅವರು ತಾನು ಸಂಬಂಧಪಟ್ಟ ವಕೀಲರು ಕೂಡ ಹಾಜರಿರ್ತಾರೆ. ಯಾವುದೋ ಒಂದು ಫಾರ್ ಎಕ್ಸಾಂಪಲ್ ನಾವು ಮ್ಯಾಟ್ರಿಮೋನಿಯಲ್ ಕೇಸಸ್ ಇದು ಯಾವುದಂದ್ರೆ ಮೆಟ್ರಿಮೋನಿಯಲ್ ಕೇಸ್ ಅಂತ ಇದ್ದಾಗ ಅವರೇ ಏನೋ ಒಂದು ರಾಜಿ ಮಾಡ್ಕೊಂಡು ಒಂದು ಒಪ್ಪಂದಕ್ಕೆ ಬಂದರೆ ಮಾತ್ರ ನಾವು ಅದನ್ನು ಅಂಥ ಪ್ರಕರಣವನ್ನು ರಾಜಿ ಮಾಡಿಸಿ ಕ್ಲೋಸ್ ಮಾಡ್ತೀವಿ. ಆದರೆ ಪಕ್ಷಕಾರ ಇಬ್ಬರಲ್ಲಿ ಒಬ್ಬರು ಪಕ್ಷಕಾರ ಇಲ್ಲ ನಾನು ರಾಜಿ ಮಾಡ್ಕೊಳ್ಳಿಕ್ಕೆ ಒಪ್ಪಿಗೆ ಇಲ್ಲಪ್ಪ ಅಂತಂದರೆ ನಾವು ಯಾವುದೇ ರೀತಿಯಾಗಿ ಒತ್ತಾಯ ಮಾಡೋದಿಲ್ಲ. ಅದರಲ್ಲಿ ಈಗ ಆಲ್ರೆಡಿ ಒಂದು 254 ಸೆಟ್ಲ್ ಆಗಿದೆ, ಅಷ್ಟು ಪ್ರಕರಣಗಳು ಸೆಟ್ಲ್ ಆಗಿವೆ ಈಗ. ಆಮೇಲೆ PLC ಕೇಸ್ ಅಂತ 1096 ಹಾಕಿ PLC ಪ್ರೀ ಲಿಟಿಗೇಷನ್ ಕೇಸ್ ಅಂತ ಬ್ಯಾಂಕ್ನಿಂದ ಹಾಕಿರ್ತಾರೆ, LP ಅಕೌಂಟ್ ಹಾಕಿರ್ತಾರೆ, LP ಅಕೌಂಟ್ ಆಗಿರೋದನ್ನು ನಮ್ಗೆ ಹಾಕಿರ್ತಾರೆ ಅವ್ರು ನಮ್ಮಲ್ಲಿ. ಅವು 1096 ಆಗಿದೆ. ಸೊ ಅವ್ರು ನೋಟಿಸ್ ತೊಗೊಂಡು ರಿಸೀವ್ ಮಾಡಿಕೊಂಡು ಬಂದುಬಿಟ್ರೆ, ಅವರು ಬಂದು ಇಲ್ಲಿ ಕೂತು ಬ್ಯಾಂಕ್ ಮ್ಯಾನೇಜರ್ ಜೊತೆ ಕೂತು ಬಗೆಹರಿಸ್ಕೊಂಡ್ಬಿಟ್ರೆ ನಾವು ಅವರು ವಿದೌಟ್ ಒನ್ ಟೈಮ್ ಸೆಟಲ್ಮೆಂಟ್ ಅಲ್ಲೇನು OTS ಅಂತಾರಲ್ಲ, ನಮ್ಮಲ್ಲಿ ಒಮ್ಮೆ ಮೂರು ಡಿಗ್ರಿನೇ ಆಗಿರ್ತದೆ ಮತ್ತೆ ಬ್ಯಾಂಕ್ನವ್ರು ತಿಂತಿದ್ದೀರಲ್ಲ. ಸರ್, ಇದರಲ್ಲಿ ಎಜುಕೇಷನ್ ಲೋನ್ ಬಂದಿರ್ಬೋದು, ಬೇಸಿಕ್ ಲೋನು, ಕಮರ್ಷಿಯಲ್ ಲೋನು, ಕೃಷಿ ಲೋನು, ಎಲ್ಲ ಯಾವುದೇ ಲೋನ್ಗಳಿದೆಯಲ್ಲ ಎಲ್ಲ. ಆಮೇಲೆ ಇನ್ ಕೇಸ್ ಅವ್ರು ಬ್ಯಾಂಕ್ನವರು ಇವ್ರಿಗೆ ರೆಸ್ಪಾನ್ಸ್ ಮಾಡ್ತಿರೋದಿಲ್ಲ ಅಂಥವ್ರು ಬಂದು ನಮ್ಮಲ್ಲಿ PLC ಕೊಡ್ಬೋದು. ಅಂದರೆ ನಮ್ದು ಏನೇನು ಸಮಸ್ಯೆ ಆಗಿದೆ ಅಂತ ನಮ್ಮ ಒಂದು ಅಥಾರಿಟಿ ಕೊಡ್ಬೋದು. ಅವ್ರು ಇನ್ನು ಬ್ಯಾಂಕ್ನಲ್ಲಿ ಏನಾದರೂ ಇಶ್ಯೂ ಮಾಡ್ಕೊಡ್ತಾ ಇದ್ದಾರೆ, ಒಂದು ಇನ್ನೂ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಾ ಇದ್ದಾಗ ನಮ್ಮಲ್ಲಿ ಬಂದು ನಾವು ಕೊಟ್ಟರೆ ನಾವು ಬ್ಯಾಂಕ್ ಅಧಿಕಾರಿಗೆ ನೋಟಿಸ್ ಮಾಡಿ ಕರೆಸ್ತೀವಿ. ಆ ರೀತಿಯೂ ಇದೆ. ಅಂದರೆ ಪ್ರೀ ಲಿಟಿಗೇಷನ್ ಕೇಸ್ ಅರ್ಥ ಅಂದರೆ ಇಷ್ಟೇ, ಅಂದರೆ ಕೋರ್ಟಿಗೆ ವ್ಯಾಜ್ಯ ಆಗೋದಕ್ಕಿಂತ ಪೂರ್ವದಲ್ಲಿ ಅಂದರೆ ಇನ್ನೂ ಅವ್ರು ದಾಖಲು ಮಾಡ್ಲಿಕ್ಕತ್ತಾರಂದ್ರೆ ಅದಕ್ಕೆ ಒಂದು ಅವಕಾಶ ಅದು. ಅಂದ್ರೆ ನೋಟಿಸಲು ಆಗೋ ಪೂರ್ವದಲ್ಲೇ ಅವ್ರನ್ನ ಕರೆಸಿ ಎರಡೂ ಪಕ್ಷಗಾರ ಇನ್ನೂ ನೋಡಪ್ಪ ಕೇಸ್ ದಾಖಲಾಗ್ತಾ ಇದೆ, ದಾಖಲಾಗೋಕ್ಕಿಂತ ಪೂರ್ವದಲ್ಲೇ ಮುಗಿಸ್ಕೊಂಡು ಬಿಡು, ಏನಿದೆ ರಾಜ್ಯ ಸಂಧಾನ ಮುಖಾಂತರ ಮುಗಿಸ್ಕೊಂಡು ಬಿಡು ಅಂದಕ್ಕೆ ಅದು ಪ್ರೀ ಲಿಟಿಗೇಷನ್ ಕೇಸ್. ಬಂದ ತಕ್ಷಣ ನಿಮ್ಮ ಇಲ್ಲಿಗೆ ಬ್ಯಾಂಕ್ನವರು ಒಂದು ಅರ್ಜಿ ಕೊಡ್ತಾರೆ ನಮಗೆ, ಇಂಥದ್ದು ಹಿಂಗೆ ಹಣ ತಗೊಂಡಿದ್ದಾರೆ ಅವ್ರು ಇನ್ನೂ ಕಟ್ಟಿದ್ರಿ, ಮತ್ತೆ ನಾವು ಕೇಸ್ ಮಾಡೋಣ ಅಥವಾ ಏನಾದ್ರೂ ಪ್ರೀ ಲಿಟಿಗೇಷನ್ ಕೇಸ್ ಮಾಡಿ ಕರ್ಚಿ ಇತ್ತರ್ಥ ಮಾಡ್ತಾರೆ ಅಂತ ಹೇಳಿ ಒಂದು ಅಪ್ಲಿಕೇಶನ್ ಕೊಡ್ತಾರೆ. ಅದನ್ನೇ ನಾವು PLC ಅಂತ ಹೇಳಿ ರಿಜಿಸ್ಟರ್ ಮಾಡ್ತೀವಿ. ರಿಜಿಸ್ಟರ್ ಮಾಡಿ ಅವ್ರು ಮುಗಿಸ್ಕೊಂಡು ಇದನ್ನು ಮಾಡಿ ಅಂದ್ರೆ ಸಮಯನೂ ಉಳಿತಾಯ ಆಗುತ್ತೆ.
ಅದು ಮತ್ತೆ ಬೋರ್ಡಿಗೆ ಕೇಸ್ ಹಾಕಿ ನಂತರ ಅದು ನೋಟಿಸ್ ಹೋಗಿ ಬರುವುದೆಲ್ಲ ಮತ್ತೆ ಇನ್ನೊಂದು ಬೋರ್ಡಿಗೆ ಇನ್ನೊಂದು ಸಂಖ್ಯೆಯಲ್ಲಿ ಹೆಚ್ಚಿ ಆಗುತ್ತಿತ್ತು. ಇದು ಬದ್ಧ ಅಂದ್ರೆ ಅಂದ್ರೆ ಏನದು ಆಡು ಭಾಷೆದಲ್ಲಿ ಹೇಳ್ತಾರ ಬಡ್ಡಿಯಲ್ಲಿ ಚೂಟ್ ಬಿಡುವುದು ಅಂತ ಹೇಳ್ತಾರಲ್ಲ ಹಂಗದ ಇವು ಚೆಕ್ ಅಮಾನ್ಯ ಪ್ರಕರಣಗಳು ಜನ ಆಕ್ಟ್ ಆಮೇಲೆ ಮೋಟರ್ ವೆಹಿಕಲ್ ಪ್ರಕರಣಗಳು ಆಮೇಲೆ ಇದು ಕ್ರಿಮಿನಲ್ ಒಳಗೆ ಕಂಪೌಂಡೇಬಲ್ ಕೇಸ್ ಅಂತ ಬರ್ತದೆ ಸೆಕ್ಷನ್ 320 ಕೆಳಗಡೆ ಅಡಿಯಲ್ಲಿ. ಯಾಕಂದ್ರೆ ಮತ್ತೆ 302 376 ಕ್ರಿಮಿನಲ್ ಆಕ್ಟಿವಿಟೀಸ್ ಅವು ಬರಲ್ಲ ಕ್ರಿಮಿನಲ್ ಕ್ರೈಸಿಸ್ ಅಲ್ಲಿ ಒಂದು ಶೆಡ್ಯೂಲ್ ಇದೆ ಶೆಡ್ಯೂಲ್ ಮಾತ್ರ ಕ್ರಿಮಿನಲ್ ಅಲ್ಲಿ ಆಗು ಇಲ್ಲಾಂದ್ರೆ ಏನಾಗ್ತದೆ ಕೌಟುಂಬಿಕ ಕಲಹ ಆಗುತ್ತೆ ಕೌಟುಂಬಿಕ ಪ್ರಕರಣಗಳು ಆಗ್ತಾವ ಆಮೇಲೆ ಜೀವನಾಂಶ ಪ್ರಕರಣಗಳು ಆದ್ರೆ ಇವು ಮಾಡ್ಲಿಕ್ಕೆ ಬರುವುದಿಲ್ಲ ವೈವಾಹಿಕ ಪ್ರಕರಣಗಳು ಡೈವರ್ಸ್ ಬರುವುದಿಲ್ಲ ಮತ್ತೆ ಕೂಡಿಸ್ತಿದ್ರೆ ಒಳ್ಳೇದು ಕೂಡಿಸೋದಷ್ಟೇ ನಮ್ದು ಮತ್ತೆ ಅದು ಬಿಡಿಸೋದು ಜಜ್ಮೆಂಟ್ ಮಾಡಬೇಕಾಗತ್ತೆ. ಫೆಬ್ರವರಿ 11ರಂದು ನಡೆಯತಕ್ಕಂಥ ಜನತಾ ರಾಷ್ಟ್ರೀಯ ಜನತಾ ನ್ಯಾಯಾಲಯ ಇರ್ತದೆ. ಈ ಒಂದು ಲೋಕಾಯುಕ್ತನ ಸವಲತ್ತನ್ನು ಪ್ರತಿಯೊಬ್ಬ ಕಕ್ಷಿದಾರನು ತಮ್ಮ ಸಮಯದ ಮತ್ತು ಹಣದ ಒಂದು ಸೇವ್ ಉಳಿತಾಯ ಮಾಡಿಕೊಂಡು ತಮ್ಮ ಸಮಯವನ್ನು ಕೂಡ ಉಳಿತಾಯ ಮಾಡಿಕೊಂಡು ಈ ಒಂದು ಲೋಕಾಯುಕ್ತನಲ್ಲಿ ತಮ್ಮ ಕೇಸ್ಗಳನ್ನು ರಾಜಿ ಸಂಧಾನದ ಮೂಲಕ ತಾವುಗಳು ಬಗೆಹರಿಸಿಕೊಳ್ಳಲು ಇದು ಒಂದು ರಾಷ್ಟ್ರೀಯ ಲೋಕಾಯುಕ್ತನ ದಿನಾಂಕ 11/2/2023 ಈ ನಮ್ಮ ನ್ಯಾಯಾಲಯದಲ್ಲಿದ್ದು ಈಗಾಗಲೇ ನಮ್ಮ ನ್ಯಾಯಾಧೀಶರ ಮುಖಾಂತರ ನಾವು ನಮ್ಮ ಎಲ್ಲ ವಕೀಲರು ಕೂಡ ಸುಮಾರು 4 ಕೋಟಿನ ಒಂದು ಕೇಸ್ಗಳನ್ನು ಮಿನಿಮಮ್ 1,000 ಕೇಸ್ಗಳನ್ನು ನಾವು ವಕೀಲರು ಎಲ್ಲ ರೆಫರ್ ಮಾಡಿದ್ದೀವಿ ಲೋಕಾಯುಕ್ತಿಗೆ. ಅದರಲ್ಲಿ ಆಲ್ರೆಡಿ 750 ಮೇಲೆ ಕೇಸ್ಗಳು ಈಗಾಗಲೇ ರಾಜಿ ಆಗಿದ್ದಾವೆ. ಮಿನಿಮಮ್ ನಾವು 500ರಿಂದ 600 ತನಕನೂ ನಾವು ಒಂದು ಈ ಒಂದು ಲೋಕಾಯುಕ್ತನಲ್ಲಿ ಕಕ್ಷಿದಾರರ ಒಂದು ಮನವೊಲಿಸಿ ಅವರಿಗೆ ಒಳ್ಳೆಯ ರೀತಿಯಿಂದ ಒಂದು ನ್ಯಾಯವನ್ನು ಒದಗಿಸಿಕೊಡುವಂಥ ಕೆಲಸ ನಾವು ಎಲ್ಲ ವಕೀಲರ ಸಂಘದ ಒಂದು ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಕೂಡ ನಾವು ಕಕ್ಷಿದಾರರಿಗೆ ಇಬ್ಬರು ಕಕ್ಷಿದಾರರು ಈ ಒಂದು ಜನತಾ ನ್ಯಾಯಾಲಯದಲ್ಲಿ ಬಗೆಹರಿಸ್ಕೊಂಡ್ರೆ ಇಬ್ಬರು ಗೆದ್ದಾಗೆ ಅದು ಒಂದು ಮಾನಸಿಕವಾಗಿ ಕೂಗ್ತಾನೆ ಮನುಷ್ಯ. ನ್ಯಾಯಾಲಯ ಅಂದರೆ ಓಡಾಡೋದು ಸಮಯದ ಅಭಾವ ಕೂಡ ಈ ಒಂದು ತಪ್ಪದ. ಆದ ಕಾರಣ 11ನೇ ತಾರೀಕು ಶನಿವಾರದಿಂದ ಅದೊಂದು ಈ ಒಂದು ಜನತಾ ನ್ಯಾಯಾಲಯದ್ದು ಎಲ್ಲ ಕಕ್ಷಿದಾರರುಗಳು ಈ ಒಂದು ಸದುಪಯೋಗ ಪಡಿಸಿಕೊಳ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ಗೌರವಾನ್ವಿತ ನ್ಯಾಯಾಧೀಶರು ಲೋಕಾದಲದ ಬಗ್ಗೆ ಎಲ್ಲ ಹೇಳಿದ್ದಾರೆ. ಸೊ ನಾನು ಹೇಳೋದಿಷ್ಟೇ, ಕೊಪ್ಪಳ ಜಿಲ್ಲೆಯಲ್ಲಿ ಗಂಗಾವತಿ ವಕೀಲರ ಸಂಘದ ಏನಿದೆ ಅದೇ ಹೈಯೆಸ್ಟ್ ಯಾವಾಗಲೂ ಲೋಕಾದಲತ್ನಾಗ ಸೆಟ್ಲ್ ಆಗುವಂತ ಒಂದು ಈ ತಾಲೂಕು ನ್ಯಾಯಾಲಯ ಇದೆ. ಸೊ ಇಲ್ಲಿ ಗಂಗಾವತಿನಾಗ ಇರುವಂಥ ವಕೀಲರು ಇದ್ದಾರೆ, ಪಾರ್ಟಿಗೆ ಎನ್ಕರೇಜ್ ಮಾಡ್ತಾರೆ, ಡೆಫಿನೆಟ್ಲಿ ಯಾವುದೇ ಥರ ಡಿಸ್ಕರೇಜ್ ಮಾಡೋದಿಲ್ಲ. ಸೆಟ್ಲ್ಮೆಂಟ್ ಆಗ್ತಾರಪ್ಪ ಪಾರ್ಟೀಸ್ ಅಂತಂದರೆ ಡೆಫಿನೆಟ್ಲಿ ಮಾಡ್ತಾರೆ. ಆ್ಯಂಡ್ ಇಲ್ಲಿ ನಾನು ನೋಡಿದಂಗೆ ಭಾಳಷ್ಟು ಕ್ರಿಮಿನಲ್ ಕೇಸಸ್ನು ಇನ್ನೂ ಇದಾವೆ ನಮಗೆ JMFC ಕೋರ್ಟಲ್ಲಿ. ಬಟ್ ಅಲ್ಲಿ ಸಾಹೇಬರು ಈಗಾಗಲೇ ಹೇಳಿದ್ರು ಕಂಪೌಂಡ್ ಡಬಲ್ ನಾನ್ ಕಂಪೌಂಡ್ ಡಬಲ್ ಕಂಪೌಂಡ್ ಡಬಲ್ ಇರುವಂಥ ಎಲ್ಲ ಪ್ರಕರಣಗಳನ್ನು ಆಯ್ತು ಅಂದ್ರೆ ಕೂಡ ಯಾವ ಊರಿನಲ್ಲಿ ಅದು ಒಂದು ಜಗಳಗಳಾಗಿರ್ತಾವೆ ಏನು ಸಣ್ಣ ವಿಚಾರಕ್ಕೆಲ್ಲ ಅವು ಎಲ್ಲವೂ ಕ್ಲಿಯರ್ ಆಗುತ್ತೆ. ಸೊ ಅಲ್ಲಿ ಆ ಊರಿನಲ್ಲಿ ಒಂದು ಶಾಂತಿನೂ ಒಂದು ನೆಲೆಸುತ್ತೆ ಅಂತ ಹೇಳ್ತಾ ಈ ಫೆಬ್ರವರಿ 11ನೇ ತಾರೀಕು ಲೋಕಾದಲತ್ತವನ್ನು ಎಲ್ಲರೂ ಸದುಪಯೋಗ ಪಡ್ಕೊಳ್ಳಂತೆ ನಾನು ಕೇಳ್ಕೊಳ್ತೀನಿ.